ಬಳ್ಳಾರಿಯಲ್ಲಿ ಸಿಸೇರಿಯನ್ ಆಗಿದ್ದ 7 ಜನ ಬಾಣಂತಿಯರಲ್ಲಿ ಈಗಾಗಲೇ 5 ಜನ ಸಾವನ್ನಪ್ಪಿದ್ದಾರೆ. ಐವಿ ದ್ರಾವಣ ಹಾಕಿಸಿಕೊಂಡಿದ್ದಂಥ 2 ಗಂಟೆಯಲ್ಲಿ 7 ಜನ ಬಾಣಂತಿಯರು ಅಸ್ವಸ್ಥ ಅನ್ನುವಂಥ ಗಂಭೀರ ಆರೋಪ ಕೂಡ ಇದೆ. ಬಟ್ ಈ ಆರೋಪವನ್ನು ಸರ್ಕಾರ ಸದ್ಯಕ್ಕೆ ತಳ್ಳಿ ಹಾಕ್ತಾ ಇದೆ. ದಿನೇಶ್ ಗುಂಡೂರಾವ್ ಅವರೇ ಮೊನ್ನೆ ಮಾತನಾಡುವಾಗ ಹೇಳಿದ್ರು, ಐವಿ ದ್ರಾವಣದಿಂದನೇ ಸಾವನ್ನಪ್ಪಿರೋದು ಅನ್ನೋದು ಇನ್ನೂ ಖಚಿತ ಆಗಿಲ್ಲ, ದೃಢಪಟ್ಟಿಲ್ಲ ಅಂತ. 7 ಬಾಣಂತಿಯರಲ್ಲಿ ಬದುಕುಳಿದಿರೋದು 2 ಬಾಣಂತಿಯರಷ್ಟೇ. ಈಗ ಅವರು ಚಿಕಿತ್ಸೆ ಪಡ್ಕೊಳ್ಳೋದಕ್ಕೆ ಹೆದರ್ತಾರೆ, ಬೇಡ ನನ್ನ ಆಸ್ಪತ್ರೆಯಿಂದ ಮನೆ ಕರ್ಕೊಂಡು ಹೋಗಿ, ಇಲ್ಲಾಂದ್ರೆ ಖಾಸಗಿ ಆಸ್ಪತ್ರೆಗೆ ಸೇರಿಸಿ, ಇಲ್ಲೇ ಇದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ. ನವೆಂಬರ್ 9 ಒಂದೇ ದಿನ ಜಿಲ್ಲಾಸ್ಪತ್ರೆಯಲ್ಲಿ ಹೆರಿಗೆ ಆಗಿತ್ತು. ಅಂದ್ರೆ ಒಂದೇ ದಿನ ಇಬ್ಬರಿಬ್ಬರು ಹೆರಿಗೆ ಬಳಿಕ ಕಿಡ್ನಿ ಹಾಗೂ ಬಹು ಅಂಗಾಂಗ ವೈಫಲ್ಯತೆ ಆಗುತ್ತಂತೆ. ಬಿಮ್ಸ್ಗೆ ದಾಖಲಾಗ್ತಾ ಇದ್ದಂತೆ 3 ಬಾಣಂತಿಯರಲ್ಲಿ ಇಲಿ ಜ್ವರ ಪತ್ತೆಯಾಗುತ್ತಂತೆ. ಆಸ್ಪತ್ರೆಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದಕ್ಕೆ ಬಂದ್ರೆ ಆ ಸಂದರ್ಭದಲ್ಲಿ ಏನೇನೋ ಸಮಸ್ಯೆಗಳು ಪತ್ತೆ ಆಗ್ತಾ ಇದೆ. ಇಲ್ಲಿ ನವೆಂಬರ್ 10 ಬಿಮ್ಸ್ನಲ್ಲಿ ಚಿಕಿತ್ಸೆ ಪಡಿತಾ ಇದ್ರು ಈ ಸುಮಯ್ಯ. ಈಗ ಸಾವನ್ನಪ್ಪಿರುವಂತ 6ನೇ ಬಾಣಂತಿ ಬಗ್ಗೆ ನಾವು ಮಾತನಾಡ್ತಾ ಇರೋದು. ಕಿಡ್ನಿ ವೈಫಲ್ಯತೆ, ಇಲಿ ಜ್ವರದಿಂದ ಈ ಸುಮಯ್ಯ ಬಳಲ್ತಾ ಇದ್ರು. ಮೃತ ಬಾಣಂತಿಯರೆಲ್ಲರೂ ಕೂಡ 25 ವಯೋಮಾನದ ಮಹಿಳೆಯರೇ. 25, 21, 23 ಇಂತಹ ವಯೋಮಾನದವರೇ. ಜಿಲ್ಲಾಡಳಿತದ ನಡೆಗೆ ಈಗ ಬಳ್ಳಾರಿ ಜನರು ತೀವ್ರ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಮಹಾಲಕ್ಷ್ಮಿ ಇರ್ಬೋದು, ರೋಜಾ ಇರ್ಬೋದು, ನಂದಿನಿ ಇರ್ಬೋದು, ಈಗ ಸುಮಯ್ಯ ಇರ್ಬೋದು, ಒಟ್ಟೀಗ 6 ಜನ ಜಿಲ್ಲಾಸ್ಪತ್ರೆ ಬಿಮ್ಸ್ ಸೇರಿದಂತೆ 6 ಜನ ಸಾವನ್ನಪ್ಪಿರೋದು. 6 ಜನರು ಕೂಡ 21, 22, 25 ಇದರ ಆಸುಪಾಸಲ್ಲೇ ಇದ್ದಂಥ ವಯಸ್ಸಿನವರು. ಮಗಳನ್ನು ಕಳ್ಕೊಂಡಿದ್ದಾರೆ, ಹೆಂಡತಿನ ಕಳ್ಕೊಂಡಿದ್ದಾರೆ. ಈಗ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ ಕುಟುಂಬದಿಂದ. ಸದ್ಯಕ್ಕೆ ಸುಮಯ್ಯ ಸಾವನ್ನಪ್ಪಿರೋದಕ್ಕೂ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕುಟುಂಬಸ್ಥರು ಕೂಡ ಮಾತನಾಡಿದ್ದಾರೆ. ಚಿಕಿತ್ಸೆ ಹೇಗೆ ನಡೀತಾ ಇತ್ತು, ಯಾವ ರೀತಿಯಾಗಿ ಕೊನೆಯುಸಿರು ಎಳೆದಿರೋದು, ಆಕೆಗೆ ಚಿಕಿತ್ಸೆ ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ಎಷ್ಟು ಖರ್ಚು ವೆಚ್ಚ ಆಯಿತು, ಅದೆಲ್ಲದರ ಬಗ್ಗೆ ಕೂಡ ಆಕ್ರೋಶ ವ್ಯಕ್ತವಾಗಿದೆ ಕುಟುಂಬಸ್ಥರಿಂದ. ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಿದ್ದು. ಸಿದ್ದು, ಈಗಾಗಲೇ ಬಳ್ಳಾರಿ ಜಿಲ್ಲಾಸ್ಪತ್ರೆ ಹಾಗೂ ಬಿಮ್ಸ್ನಲ್ಲಿ ಒಟ್ಟು ಬಾಣಂತಿಯರ 6 ಜನರು ಸಾವನ್ನಪ್ಪಿರೋದು, ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತ ಇರ್ಬೋದು, ಆರೋಗ್ಯ ಇಲಾಖೆ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ, ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆಯಲ್ಲಿ ತನಿಖೆ ನಡೆಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ಯಾವ ರೀತಿ ತನಿಖೆ ನಡೀತಾ ಇದೆ ಅಂತ? ಖಂಡಿತ, ಬಳ್ಳಾರಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಸೆಜ್ಜಿನ್ ಬಳಿಕ ಮೃತಪಟ್ಟಿರುವಂತಹ ಬಾಣಂತಿಯರ ಸಂಖ್ಯೆ ಈಗ 5ಕ್ಕೆ ಏರಿಕೆ ಆಗಿದೆ. ಐವಿ ದ್ರವಣ ಹಾಕಿದ್ದ 2 ಗಂಟೆಯಲ್ಲಿ ತೀವ್ರ ಅಸ್ವಸ್ಥಗೊಂಡಂತ 9 ಬಾಣಂತಿಯರನ್ನ ಬಿಮ್ಸ್ ಕೂಡ ಕಳಿಸಲಾಗುತ್ತೆ. ಅಲ್ಲಿ ಅದಾದ ಬಳಿಕ ಮತ್ತು ಸರ್ಜನ್ ಮೂಲಕ ಹೆರಿಗೆಯನ್ನು ಕೂಡ ಮಾಡಿರ್ತಾರೆ. 9 ಜನ ಬಾಣಂತಿಯರನ್ನ ನೋಡ್ಕೊಳ್ತಾ ಇರ್ತಾರೆ. ಅದರಲ್ಲಿ ನಂದಿನಿ, ಲಲಿತಮ್ಮ, ಸಮಯ, ರೋಜಾ, ಮುಸ್ಕಾನ್, ಅಮೃತ, ಮಹಾಲಕ್ಷ್ಮಿ, ರಾಜೇಶ್ವರಿ ಹಾಗೂ ಸುಮಲತಾ ಇವರು ಸೇರಿ ಒಂದೇ ದಿನ ಸರ್ಜನ್ ಕೂಡ ಮಾಡಿಸ್ಕೊಂಡಿದ್ರು. 9 ಜನ ಪಕ್ಕೆಯಲ್ಲಿ ನಂದಿನಿ, ಲಲಿತಾ, ರೋಜಾ, ಮುಸ್ಕಾನ್ ಹಾಗೂ ಸಮಯ ಸೇರಿ 5 ಜನ ಈಗ ನಿನ್ನೆ ಸೇರಿ ಬಾಣಂತಿಯರ 5 ಜನ ಸಾವನ್ನಪ್ಪಿರುವಂತದ್ದು. ಈಗಾಗಲೇ ಚಿಕಿತ್ಸೆ ಪಡೆದುಕೊಂಡಿರುವಂತಹ 4 ಬಾಣಂತಿಯರು ಏನಿದ್ದಾರೆ ಡಿಸ್ಚಾರ್ಜ್ ಆಗಿದ್ದಾರೆ 9 ಜನದಲ್ಲಿ. ನವೆಂಬರ್ 9 ಒಂದೇ ದಿನದಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ಹೆರಿಗೆ ಮಾಡಲಾಗಿತ್ತು. ಹೆರಿಗೆ ಮಾಡಿದಂತಹ ಸಂದರ್ಭದಲ್ಲಿ ಕಿಡ್ನಿ ಹಾಗೂ ಬಹು ಅಂಗಗಳ ವೈಫಲ್ಯದಿಂದ ವಿಮ್ಸ್ ಗೆ ಏನಾಯ್ತು, ಅವ್ರನ್ನ ದಾಖಲಾತಿ ಮಾಡಲಾಯಿತು. ಅದನಂತರ ವಿಮ್ಸ್ ಅಲ್ಲಿ ಕೂಡ ಸಾಕಷ್ಟು ಚಿಕಿತ್ಸೆನ ಕೊಡೋದಿಕ್ಕೆ ಪ್ರಾರಂಭ ಮಾಡಿದ್ರು. 7 ದಿನಗಳಿಂದ ನಿರಂತರವಾಗಿ ಅವರಿಗೆ 3 ಬಾಣಂತಿಯರಿಗೆ ಅದರಲ್ಲೂ ಒಂದು ಕಡೆ ಕಿಡ್ನಿ ವೈಫಲ್ಯ ಇದ್ರೆ ಇನ್ನೊಂದು ಕಡೆ ಇಲಿ ಜ್ವರ ಅಂತ ಹೇಳ್ಬಿಟ್ಟು ಕೂಡ ಬಂತು. ಇಲಿ ಜ್ವರ ಪತ್ತೆ ಆಗಿದ್ರಿಂದ ಅವರಿಗೆ ಮತ್ತಷ್ಟು ಚಿಕಿತ್ಸೆ ಕೂಡ ನೀಡಲಿಕ್ಕೆ ಮುಂದಾದ್ರು. ನವೆಂಬರ್ 12 ವಿಮ್ಸ್ ನಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂತ ಸುಮಯ ಏನಿದೆ ನಿನ್ನೆ ಚಿಕಿತ್ಸೆ ಫಲಕಾರಿಯಾಗಿದೆ, ಸಾವನ್ನಪ್ಪಿರುವಂತದ್ದು. ಅದರಲ್ಲೂ ಅವರ ಸಮಸ್ಯೆ ಏನಂದ್ರೆ ಕಿಡ್ನಿ ವೈಫಲ್ಯ ಇತ್ತು ಮತ್ತು ಇಲಿ ಜ್ವರದಿಂದ ಬಳಲಿ ಸಾವನ್ನಪ್ಪಿದ್ದಾರೆ ಅಂತ ಮಾಹಿತಿ ಕೂಡ ಪ್ರಾಥಮಿಕವಾಗಿ ತಿಳಿದಂತಿದೆ. ಅದನ್ನು ಪ್ರಾಥಮಿಕ ನೋಡೋದಾದ್ರೆ ಈಗ ಸಾವನ್ನಪ್ಪಿರುವಂತ ಬಾಣಂತಿಯರು ಎಲ್ಲರೂ ಬಹಳಷ್ಟು ವಯೋಮಿತಿಯಲ್ಲಿ ನೋಡೋದಾದ್ರೆ ಬಹಳಷ್ಟು ಕಡಿಮೆ ಇರುವಂತದ್ದು, 25, 22, 23 ಈ ರೀತಿಯಾಗಿರುವಂತದ್ದು. ಅದರಲ್ಲೂ ಐವಿ ಅನ್ನುವಂತ ಏನು ದ್ರಾವಣ ಗ್ರೂಕೋಸ್ ಏನಿತ್ತು, ಈ ಗ್ರೂಕೋಸ್ ನಿಂದ ಈ ರೀತಿಯಾಗಿ ಕೈ ಕೊಟ್ಟು ಕಿಡ್ನಿ ವೈಫಲ್ಯದಿಂದ ಕಾಣಿಸಿಕೊಂಡು ಅಂಗಾಂಗಗಳ ಸಮಸ್ಯೆಯಿಂದ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಕೂಡ ಬಂದಿರುವಂತದ್ದು. ಓಕೆ, ಥ್ಯಾಂಕ್ ಯು ಸಿದ್ದು ಡೀಟೇಲ್ಸ್ಗೆ.